ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಇವರು ಆಯೋಜಿಸಿರುವ ಗಾಯನ ಸ್ಪರ್ಧೆ 4 ದಿನಾಂಕ 28/4/2024 ಭಾನುವಾರ. ವಿಷಯ ತಾಯಿಯ ಕುರಿತಾದ ಜಾನಪದ ಗೀತೆ. ನನ್ನ ಹೆಸರು SV ಶಾಂತಕುಮಾರ ಪಲ್ಲಾಗಟ್ಟೆ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ. ಈ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಲು ಇಚ್ಛಿಸುತ್ತೇನೆ. ನಾನು ಆಡ್ತಿರುವ ತಾಯಿಯ ಕುರಿತಾದ ಜಾನಪದ ಗೀತೆ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗನೇ ಹರಸಾದಿ ಅಂತ ತಾಯಿ ತಿಳಿದಿಲ್ಲಲ್ಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೆ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು. ಕೂಲಿ ನಾಲಿ ಮಾಡಿ ಶಾಲೆ ಕಲಿಸಿದಳು ಜಾಣನಾಗಲೆಂದು, ಚಿನ್ನದಂತ ಒಂದು ಹೆಣ್ಣು ನೋಡಾಳು ನಿನ್ನ ಮದುವಿಗಂತ. ಸಾಲ ಶೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲೆಂದು, ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಚಿಂತೆಯೊಳಗೆ ಇತ್ತ. ಮುಪ್ಪಿನ ತಾಯಿ ಏನೇನು ಕನಸು ಕಟ್ಟಿಕೊಂಡು ಕುಂತಿತ್ತ, ಕನಸು ನನಸಾಗಿ ಉಳಿಯಿತಲ್ಲ. ಮಗಳಿಗಿಂತ ಹೆಚ್ಚಿನ ಪ್ರೀತಿ ಸೊಸೆಯ ಕಂಡಳಲ್ಲ, ಮೆಚ್ಚಿನ ಸೊಸೆಯು ತಾಯಿ ಹಂಗೆ ನೋಡಿಕೊಳ್ಳಲಿಲ್ಲ. ಸೋತು ಶರೀರ ಸುಖವೆಂಬುದು ಈ ಸೊಸೆಯ ನೀಡಲಿಲ್ಲ, ಉಂಡು ಬಿಟ್ಟಿರುವ ಎಂಜಲು ಕೂಳು ತಾಯಿಗ ಕೆಳಲ್ಲ. ಮಗನ ಮೋಹದ ಕಳಸಿದ ಕೂಳು ತಾಯಿ ತಿಂದಳಲ್ಲ, ಅದನ್ನು ಯಾರಿಗೇಳಲಿಲ್ಲ. ಉಪವಾಸ ವನವಾಸ ಅಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೀಡಿ ತಿನ್ನುತ್ತಾಳೋ. ಇಷ್ಟೇ ಇದ್ದಿದ್ದು ಸೊಸೆಯ ಸೊಕ್ಕಿನ ದುಡುಗಿ ಮಾಡಾಳೋ, ಅವಮಾನ ನಮಗಿಂತ ನಮ್ಮ ಮನೆಗಿಂದ ಹೊರಗೆ ಹಾಕ್ಯಾಳು. ಮಗನಿಗೇಳಿದರೆ ನೋವು ಆ ಜೀವಕ್ಕೆ ಎಂದು ತಿಳಿದಾಳೋ, ತಾಯಿ ನಿನ್ನಿಂದ ದೂರಾದಳು. ಮಗ ಇದ್ದರೂ ಅಡೆದ ತಾಯಿ ಪರದೇಶಿ ಹಾಯಿಯಳೋ, ಅಲ್ಲಿ ಇಲ್ಲಿ ತಾ ಭಿಕ್ಷೆ ಬೇಡಿ ದಿನಗಳ ಕಳಿತಾಳೋ. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡುತ್ತಾಳೋ, ಕಣ್ಣು ಕಾಣಲಿಲ್ಲ ಕಿವಿಯೂ ಕೇಳಲಿಲ್ಲ ಎಷ್ಟು ದಿನ ಇರುತ್ತಾಳೋ. ನನ್ನ ಮಗನಿಗೆ ಚೆನ್ನಾಗಿ ಇಡು ಅಂತ ಮಾತನ ಬೇಡ್ಯಾಳೋ, ಬೇಡುತ್ತ ಬೀದಿಯಲ್ಲಿ ಸತ್ತಾಳೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ,
ಹಡೆದ ತಾಯಿಯನ್ನು ಕಳಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು. ಧನ್ಯವಾದಗಳು.